ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಶುಭ ಮುಂಜಾನೆ ಎರಡು ಸಾವಿರಕ್ಕೂ ಹೆಚ್ಚಿನ ಇತಿಹಾಸವುಳ್ಳ ಕನ್ನಡ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಂಡ ಭಾಷೆ ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಒಂದು ಕೂಡಿದ ಹಲವು ಕನ್ನಡ ಪ್ರದೇಶಗಳು ಇಂದು ಕರ್ನಾಟಕ ರಾಜ್ಯವಾಗಿದೆ ಈ ಸವಿನೆನಪಿಗಾಗಿ ನವೆಂಬರ್ ತಿಂಗಳಿನಲ್ಲಿ ಅದ್ದೂರಿಯಾಗಿ ನಾಡಿನ ಎಲ್ಲೆಡೆ ನಡೆಯುವ ಕಾರ್ಯಕ್ರಮವೇ ಕರ್ನಾಟಕ ರಾಜ್ಯೋತ್ಸವ ತುಂಗ ಕವಿ ರಾಜ್ಯ ಮಾರ್ಗದಲ್ಲಿ ಕನ್ನಡಿಗರ ಕುರಿತು ಹೀಗೆ ಹೇಳಲಾಗಿದೆ ಸುಬರ್ಟರ್ಗಳ್ ಕವಿಗಳ್ ಸುಪ್ರಭುಗಳ್ ಚೆಲುವರ್ಗಳ್ ಅಭಿಜನರ್ಗಳ್ ಗುಣಿಗಳ್ ಅಭಿಮಾನಿಗಳ್ ಅತ್ಯುಗ್ರರ್ ಕಬೀರ್ ಚಿಂತರ್ ವಿವೇಕಿಗಳ್ ನಮ್ಮ ನಾಡ ವರ್ಗರ್ ಎಂದು ಕನ್ನಡಿಗರನ್ನು ಮುಕ್ತ ಕಂಠದಿಂದ ಹಾಡಿ ಹೊಗಳಿದ್ದಾರೆ ನಿಮ್ಮೆಲ್ಲರಿಗೂ ಸೇಂಟ್ ಜೋಸೆಫ್ ಶಾಲೆಯ ಪರವಾಗಿ 65ನೆಯ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ ಇಂದಿನ ಎಲ್ಲ ಕಾರ್ಯಕ್ರಮದ ನಿರೂಪಣೆ ಮಾಡಲಿದ್ದಾರೆ 10ನೆಯ ತರಗತಿಯ ರಕ್ಷಿತಾ ರಮೇಶ್ ಆದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ನಾನು ರಕ್ಷಿತಾ ರಮೇಶ್ ನಿಮ್ಮ ಮುಂದೆ ಕಾರ್ಯಕ್ರಮ ನಿರೂಪಕಿಯಾಗಿ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಈಗ ಪ್ರಾರ್ಥನಾ ನೃತ್ಯವನ್ನು ಮಾಡಲಿದ್ದಾರೆ 5ನೇ ತರಗತಿಯ ನಿತ್ಯಾ ಎಸ್
ಭಾರತಾಂಬೆಯ ಸುಪುತ್ರಿ ಭುವನೇಶ್ವರಿ ದೇವಿಗೆ ಪ್ರಣಾಮಗಳು. ಚೆಲ್ಲಲಿ ನಮ್ಮೆಲ್ಲರ ಎದೆಗೆ ಕನ್ನಡದ ಕಂಪು, ಕವಕವ ಯತ್ರಿಯರ ಪ್ರೀತಿಯ ಕಾವ್ಯದ ಇಂಪು. ಎಲ್ಲರಿಗೂ 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ನುಡಿಯನ್ನು ಪ್ರೀತಿಸುತ್ತಾ ತಮ್ಮ ಸಾಧನೆಯ ಆದಿಯಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿದ ಕನ್ನಡದ ಮಗಳಾದ ಶ್ರೀಮತಿ HR ಸುಜಾತ ಅವರು ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಷಯ. ಸಾಹಿತ್ಯ ಲೋಕದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಇವರು ಈಗ ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಸುಜಾತ ಅವರು ಲೇಖಕಿ, ಅಂಕಣಗಾರ್ತಿ, ಕವಯತ್ರಿ, ಕಥೆಗಾರ್ತಿಯಾಗಿ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಹೊಚ್ಚ ಹೊಸ ಛಾಪನ್ನು ಮೂಡಿಸಿದ್ದಾರೆ ಹಾಗೂ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶಾಲೆಯ ಪರವಾಗಿ ಇವರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಶತಶತಮಾನಗಳೇ ಉರುಳಲಿ, ನಾ ಅಳಿದರೂ ನೀ ಅಳಿದರೂ ಕೊನೆಗೊಮ್ಮೆ ಕನ್ನಡಿಗನೇ ಉಳಿದರೂ ಕನ್ನಡಮಯವಾಗುವುದು ಕನ್ನಡ ನಾಡೆಲ್ಲ. ಆ ಒಬ್ಬ ಕನ್ನಡಿಗ ನೀನಾಗುಬ, ಈ ತಾಯಿ ಋಣವ ತೀರಿಸುಬ. ಶಾಲೆಯ ಬೇಕುಗಳ ಹಡೆದು ಬೇಡಗಳ ಬಳಿದು ನುಡಿದಂತೆ ಮೌಲ್ಯಗಳ ಮೆರೆದು ನಮ್ಮೆಲ್ಲರಿಗೂ ಎಲ್ಲ ಹಂತದಲ್ಲಿಯೂ ಉತ್ತೇಜನ ಸ್ಫೂರ್ತಿ ಮಾರ್ಗದರ್ಶನ ನೀಡಿ ಪ್ರೋತ್ಸಾಹಿಸುತ್ತಿರುವ ಶಾಲೆಯ ಪ್ರಾಂಶುಪಾಲರಾದ ಫಾದರ್ ರೋಹೆಂಡಿ ಅಲ್ಮೇಡ ಅವರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ. ನಮ್ಮ ಈ ಕಾರ್ಯಕ್ರಮವನ್ನು ಇನ್ನಷ್ಟು ಮೆರುಗುಗೊಳಿಸಲು ವಿಶೇಷ ಅತಿಥಿಗಳಾಗಿ ಆಗಮಿಸಿರುವ ಸಿನಿಮಾ ರಂಗದ ಖ್ಯಾತ ಬಹುಭಾಷಾ ನಟಿ ಮತ್ತು ಕರ್ನಾಟಕದ ಸೊಸೆಯಾಗಿರುವ ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಅವರು ಹಾಗೂ ರಂಗಭೂಮಿ, ಕಿರುತೆರೆ ಮತ್ತು ಚಲನಚಿತ್ರ ನಟರಾದ ಮೂಗು ಸುರೇಶ್ ಅವರು ಮತ್ತು ಕಾಮಿಡಿ ಕಿಲಾಡಿಯ ಹಾಸ್ಯ ಕಲಾವಿದರಾದ ಲೋಕೇಶ್ ಮತ್ತು ಉಮೇಶ್ ಇವರು ಸಮಸ್ತ ಕನ್ನಡಿಗರಾದ ನಮ್ಮ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇವರನ್ನು ಶಾಲೆಯ ಪರವಾಗಿ ಕೃತಜ್ಞತಾಪೂರ್ವದಿಂದ ಸ್ವಾಗತಿಸುತ್ತೇನೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಾಳಿನ ನಿಧಿಯು ಸದಭಿಮಾನದ ಗೂಡು. ಶಾಲೆಯ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರನ್ನು, ವಿದ್ಯಾರ್ಥಿಗಳನ್ನು ಹಾಗೂ ಪೋಷಕರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಎನಿತು ಇನಿದು ಈ ಕನ್ನಡ ನುಡಿಯು ಮನವನ್ನು ತಣಿಸುವ ಮೋಹನ ಸೊಯೆಯು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ತಾಯಿ ಬಾರ ಮೊಗವ ತೋರ, ಕನ್ನಡಿಗರ ತಾಯಿಯೇ. ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಂದ ಭಾಷಣ. ಕುಣಿದಾಡುವುದೆಂದಿದೆ ಕನ್ನಡ ಎನ್ನು ಕಿವಿ ನಿಮಿರುವುದು ಎಂಬ ಕವಿ ಹೇಳೋ ಹಿನ್ನೆಲೆ ನಮ್ಮ ಕುವೆಂಪು ಬಾಯಿಸು ಕನ್ನಡ ಡೆಂಬಿಮವ, ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳ್ತಾರೆ. ಕರ್ನಾಟಕದ ಹೃದಯ ಶಿವ ಅದು ನಮ್ಮ ಭಾಷೆ ಅಂತ ಹೇಳ್ತಾರೆ. ನಮ್ಮ ಕನ್ನಡ ಭಾಷೆಯಲ್ಲಿ ಕೂಡ ಬೇಕಾದಷ್ಟು ನಮ್ಮ ಕರ್ನಾಟಕದಲ್ಲಿ ಹತ್ತಾರು ವಿಧಾನದಲ್ಲಿ ಹತ್ತಾರು ಆಕ್ಸೆಂಟಲ್ಲಿ ಮಾತಾಡ್ತಾರೆ. ಅದು ಹೇಗಪ್ಪ ಅಂತಂದರೆ, ಈಗ ಧಾರವಾಡ ಗುಲ್ಬರ್ಗ ಕಡೆಗೆ ಒಂದು ರಾಗ ಇರುತ್ತೆ, ಹಾಸನದ ಕಡೆಗೆ ಒಂದು ರಾಗ ಇರುತ್ತೆ, ಮಂಗಳೂರಿನವರಿಗೆ ಒಂದು ಬೇರೆ ಕನ್ನಡ ಇರುತ್ತೆ. ಕನ್ನಡ ಒಂದೇ ಆದರೂ ಅದನ್ನು ಆಡುವ ಬಗ್ಗೆ, ಅದನ್ನು ಮಾತನಾಡುವ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಹಾಗೆಯೇ ಎಲ್ಲ ಕಡೆಗೂ ಅದರದೇ ಪ್ರದೇಶದ ಅದರದೇ ಆದ ಒಂದು ಭಾಷೆ ತನ್ನ ಸಂಸ್ಕೃತಿಯೊಡನೆ ಬೆಳ್ಕೊಂಡಿರುತ್ತೆ. ಮತ್ತೆ ಅದು ನಮ್ಮ ಕಾಲವನ್ನು, ನಮ್ಮ ನೆಲವನ್ನು, ನಮ್ಮ ತನವನ್ನು ಅದು ಗುರುತಿಸಿ ಬರೆದಿಡ್ತಾ ಇರುತ್ತೆ, ಅಥವಾ ಬಾಯಿಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಅದನ್ನು ದಾಟಿಸ್ತಾ ಇರುತ್ತೆ ಅನ್ನೋದನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕು. ಹಾಗೆಯೇ ನಮ್ಮ ಬೇರೆ ಭಾಷೆಗಳನ್ನು ಕಲಿಬಾರ್ದು ಅಂತಂದರೆ ಎಲ್ಲ ಭಾಷೆಗಳು ಬೇಕು. ನಾವು ಜಗತ್ತನ್ನು ಅರ್ಥ ಮಾಡ್ಕೋಬೇಕಂತಂದರೆ ಜಗತ್ತಿನ ಎಲ್ಲ ಭಾಷೆಯನ್ನು ಕಲಿತ್ರೂ ಸಾಲೋದಿಲ್ಲ. ಆದರೆ ಮೊದಲು ನಮ್ಮ ಭಾಷೆಯನ್ನು ನಾವು ಗಟ್ಟಿಯಾಗಿ ಕಲಿಬೇಕು. ಅದು ನಮ್ಮ ಕನ್ನಡ. ಕನ್ನಡ ರಾಜ್ಯೋತ್ಸವದ ಈ ದಿವಸದಿಂದ ನೀವು ಗಟ್ಟಿ ಮಾಡ್ಕೊಳ್ಳಿ, ಕನ್ನಡ ನಮ್ಮ ಭಾಷೆ, ಕನ್ನಡ ನನ್ನ ಭಾಷೆ, ಕನ್ನಡ ನನ್ನ ರಾಜ್ಯದ ಭಾಷೆ, ಕನ್ನಡ ನನ್ನ ನೆಲದ ಭಾಷೆ, ಕನ್ನಡ ನನ್ನ ತಾಯಿಯ ಭಾಷೆ. ಕನ್ನಡವನ್ನು ಮಾತಾಡೋಣ, ಕನ್ನಡದೊಡನೆ ನಾವು ಖುಷಿಯಾಗಿರೋಣ. ಕನ್ನಡದ ಮಕ್ಕಳಿಗೆಲ್ಲ ನನ್ನ ನಮಸ್ಕಾರಗಳು. ಹೇರಿಸಿ ಹಾರಿಸಿ ಕನ್ನಡದ ಬಾವುಟ, ಹಾರಿಸಿ ತೋರಿಸಿ ಕೆಚ್ಚೆದ್ದೆಯ ಬಾವುಟ.
ಈಗ ಶಾಲೆಯ ಪ್ರಾಂಶುಪಾಲರಿಂದ ಎರಡು ನುಡಿಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊತ್ತ ಮೊದಲನೇದಾಗಿ ನಿಮ್ಮೆಲ್ಲರಿಗೂ 65ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲಕ ಪೋಷಕರೇ, ಶಿಕ್ಷಕ ಬಂಧುಗಳೇ, ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಇವತ್ತು ಅದ್ಧೂರಿಯಿಂದ ಆಚರಿಸುವಾಗ ನನಗೆ ನೆನಪಿಗೆ ಬರುವುದು ಕುವೆಂಪುರವರ ಕವನದ ನುಡಿಗಳು. ಎಲ್ಲಾದರೂ ಇರು, ಎಂಥಾದರೂ ಇರು, ಮೊದಲು ಕನ್ನಡವಾಗಿರು. ಈ ಕವನದ ಅರ್ಥ, ನಾವು ಎಲ್ಲಿ ಬೇಕಾದರೂ ಇರ್ಬೋದು, ಹೇಗಾದರೂ ಇರ್ಬೋದು, ಮೊದಲು ನಾವು ಕನ್ನಡವಾಗಿರಬೇಕು. ಕನ್ನಡವಾಗಿರುವುದು ಎಂಬುದಕ್ಕೆ ಎರಡು ಅರ್ಥವಿದೆ. ಮೊದಲನೇದಾಗಿ, ಕನ್ನಡ ನಾಡಿನ ಹಿರಿಮೆಯನ್ನು ನಾವು ಸಾರಬೇಕಾಗಿದೆ. ಕನ್ನಡದ ಗೌರವವನ್ನು ನಾವು ಎತ್ತಿ ಹಿಡಿಯಬೇಕಾಗಿದೆ. ನಮ್ಮ ನಡೆ ನುಡಿಗಳಿಂದ, ನಮ್ಮ ಕೆಲಸ ಕಾರ್ಯಗಳಿಂದ ನಮ್ಮ ಕನ್ನಡ ನಾಡಿನ ಹಿರಿಮೆಯನ್ನು ನಾವು ಯಾವಾಗಲೂ ಸಾರಬೇಕಾಗಿದೆ. ನಮ್ಮ ನಾಡಗೀತೆಯಲ್ಲಿ ನಾವು ಹಾಡುವಂತೆ, ನಮ್ಮ ಕರ್ನಾಟಕ ರಾಜ್ಯವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ, ಅನೇಕ ಧರ್ಮಗಳು ಜೀವಿಸುವ ಒಂದು ನೆಲೆಯಾಗಿದೆ, ಎಲ್ಲರ ಕಣ್ಣುಗಳನ್ನು ಸೆಳೆಯುವ ಒಂದು ಸುಂದರವಾದ ನಮ್ಮ ರಾಜ್ಯವಾಗಿದೆ. ನಾವು ಕನ್ನಡವಾಗಿರಬೇಕಾದ್ರೆ ನಾವು ಕನ್ನಡದ ಈ ಮೌಲ್ಯಗಳನ್ನು ನಾವು ಸಾರಬೇಕಾಗಿದೆ. ಎಲ್ಲ ಜನರನ್ನು ನಾವು ಒಂದೇ ರೀತಿಯಲ್ಲಿ, ಎಲ್ಲ ಧರ್ಮದ ಜನರನ್ನು ನಾವು ಒಂದೇ ರೀತಿಯಲ್ಲಿ ನೋಡಬೇಕಾಗಿದೆ. ಎಲ್ಲ ಸಂಸ್ಕೃತಿಗಳನ್ನು ನಾವು ಗೌರವಿಸಬೇಕಾಗಿದೆ. ಎಲ್ಲರನ್ನು ನಾವು ಸಮಾನರಾಗಿ ನೋಡಬೇಕಾಗಿದೆ. ಆವಾಗ ಮಾತ್ರ ನಾವು ಕನ್ನಡವಾಗಲಿಕ್ಕೆ ಸಾಧ್ಯವಾಗಿದೆ. ಇದು ಕನ್ನಡ ರಾಜ್ಯದ, ಈ ಕನ್ನಡ ನಾಡಿನ ಹಿರಿಮೆಯಾಗಿದೆ. ಇದನ್ನು ನಾವೆಲ್ಲರೂ ಎತ್ತಿ ಹಿಡಿಯುವಂತರಾಗಬೇಕು. ಆತ್ಮೀಯ ಮಕ್ಕಳೇ, ರಾಜ್ಯೋತ್ಸವವೆಂದರೆ ಕನ್ನಡ ನಾಡಿನ ಗತ ವೈಭವವನ್ನು ಮಾತ್ರ ನೆನೆಯುವುದಲ್ಲ. ಕನ್ನಡವು ಆಡಳಿತ ಭಾಷೆಯಾಗಿ, ಶಿಕ್ಷಣದ ಮಾಧ್ಯಮವಾಗಿ, ಸಾಹಿತ್ಯ ಸಂಪತ್ತಿನಲ್ಲಿ, ಆರ್ಥಿಕ ಸಂಪತ್ತಿನಲ್ಲಿ ತಲೆ ಎತ್ತಿ ಮೆರೆಯುವಂತೆ 6 ಕೋಟಿ ಕನ್ನಡಿಗರು ಕಾರ್ಯ ಮಾಡಲು ಕಂಕಣ ಬದ್ಧರಾಗೋಣ. ಕನ್ನಡಕ್ಕೆ ದೊರೆತ 8 ಜ್ಞಾನಪೀಠ ಪ್ರಶಸ್ತಿ ಕರ್ನಾಟಕ ಸಿರಿವಂತಿಕೆಯನ್ನು ನೆನಪಿಸುತ್ತದೆ. ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಕನ್ನಡಾಂಬೆಗೆ ಇಂದು ನಾವು ನಮ್ಮ ಅಭಿಮಾನವನ್ನು ತೋರ್ಪಡಿಸೋಣ ಎಂದು ಹೇಳುತ್ತಾ, ನಿಮ್ಮೆಲ್ಲರಿಗೂ 65ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಮಗದೊಮ್ಮೆ ಕೋರುತ್ತಿದ್ದೇನೆ. ಕನ್ನಡಕ್ಕಾಗಿ ಕೈಯೆತ್ತು, ಅದು ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅದು ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಅದೇ ಗೋವರ್ಧನ ನಗರಿಯಾಗುತ್ತದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಫಾದರ್. ಚೀವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿ ನುಡಿಯ ದೀಪ ಎಂದು ನೃತ್ಯವನ್ನು ಮಾಡಲು ಬರುತ್ತಿದ್ದಾರೆ ಯುಕ್ತಿ ತಂಡದವರು.
ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮನ್ನ ಮೆಟ್ಟಬೇಕು. ಈಗ ನಿಮ್ಮನ್ನು ರಂಜಿಸಲಿದ್ದಾರೆ ಏಳನೇ ತರಗತಿಯ ವಿದ್ಯಾರ್ಥಿ ಚಿನ್ಮಯ್ ಎಎನ್. ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ತುಂಬುದಕ್ಕೆ ಚಾ ತುಂಬುದಕ್ಕೆ ಚಾ ತುಂಬುದಕ್ಕೆ ಚಾ ತುಂಬುದಕ್ಕೆ ಚಾ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಗುರಿಯಲ್ಲಿ ನನ್ನ ಜನುಮ ದೊರಕಿದ್ದೆ ಪುಣ್ಯ. ಹಿಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ದಸರಾ ಹಬ್ಬ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ಕರ್ನಾಟಕದಲ್ಲಿ ದಸರಾ ಹಬ್ಬವನ್ನು ನಾಡ ಹಬ್ಬ ಎಂದು ಸಹ ಕರೆಯುತ್ತಾರೆ. ದಸರಾ ಹಬ್ಬವನ್ನು 10 ದಿನಗಳ ಕಾಲ ಆಚರಿಸುತ್ತಾರೆ. 5ನೇ ದಿನ ಸರಸ್ವತಿ ಪೂಜೆ, 9ನೇ ದಿನ ಆಯುಧ ಪೂಜೆ ಹಾಗೂ 10ನೇ ದಿನ ವಿಜಯದಶಮಿ. ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಚರಿಸುತ್ತಾರೆ, ಏಕೆಂದರೆ ತನ್ನ ಸಂಪ್ರದಾಯದಂತೆ ಆಚರಿಸುತ್ತಾರೆ. ಈ ದಿನ ತಾಯಿ ಚಾಮುಂಡೇಶ್ವರಿಯು ಮಹಿಷಾಸುರನನ್ನು ಕೊಂದಳು ಮತ್ತು ರಾಮ ರಾವಣನನ್ನು ಕೊಂದಳು ಮತ್ತು ಪಾಂಡವರು ತನ್ನ ಆಯುಧವನ್ನು ಬನ್ಯ ಮರದ ಕೆಳಗೆ ಅಡುಗಿಟ್ಟಿದ್ದರು.
ನೀವು ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಹಾಗೂ ಹನುಮಂತವನ್ನು ಕಾಣಬಹುದು ಮತ್ತು ಸರಸ್ವತಿ ವಿದ್ಯಾಬುದ್ಧಿಯ ದೇವತೆ ಮತ್ತೆ ಲಕ್ಷ್ಮಿ ಸಂಪದ ದೇವತೆ ಮತ್ತೆ ಈ ವಿಗ್ರಹ ರಾಧಾ ಹಾಗೂ ಕೃಷ್ಣದು ಮತ್ತೆ ಇಲ್ಲಿ ಕೃಷ್ಣನನ್ನು ಬಾಲ ಅವಸ್ಥಾನದಲ್ಲಿ ಕಾಣಬಹುದು ಮತ್ತೆ ಇವು ಪಟ್ಟದ ಗೊಂಬೆ ಇದರ ಕೆಳಗೆ ರಾಜಸ್ಥಾನದ ಸಂಗೀತ ಸಭೆ ಕರ್ನಾಟಕದಲ್ಲಿ ಕಲಿಯಿರಿ ಕರ್ನಾಟಕದಲ್ಲಿ ಬೆಳೆಯಿರಿ ಈಗ ವೈವಿಧ್ಯಮಯ ವೇಷಭೂಷಣ ತೊಟ್ಟ ಪುಟಾಣಿಗಳು ತಮ್ಮ ಕನ್ನಡ ಪ್ರೇಮವನ್ನು ಮುದ್ದಾದ ಮಾತುಗಳಲ್ಲಿ ಹೇಳಲಿದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದ ಆರ್ಮಿ ಚೀಫ್ ಆಫ್ ಕಿತ್ತೂರ್ ಕಿಂಗ್ಡಮ್ ಇನ್ ಕರ್ನಾಟಕ ಬಾರ್ನ್ ಆನ್ 15th August 1798 ರಾಯಣ್ಣ ವಾಸ್ ಅ ಫ್ರೀಡಮ್ ಫೈಟರ್ ಹೂ ಫಾಟ್ ವಿತ್ ಬ್ರಿಟಿಷ್ ಇನ್ 1820 ಅಪ್ಪಣೆ ಕೊಡಿ ತಾಯಿ ಕೆಂಪು ಬಟ್ಟೆ ಹಾಕಿರುವ ಫಿರಂಗಿಯನ್ನು ತಡೆಯು ಕತ್ತಿರಿಸುವೆನು ಕಿತ್ತೂರದಲ್ಲಿ ಇರುವ ಹಕ್ಕು ಬರೆಯು ನಮಗೆ ಇದು ನಮ್ಮ ಆಸ್ತಿ ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಹರ ನಾನು ವನ್ಕೆ ಓಬವ್ವ ಪಾತ್ರ ಮಾಡುತ್ತಿದ್ದೇನೆ ಚಿತ್ರದುರ್ಗ ಕೋಟೆಯನ್ನು ಕಾಪಾಡೋಣ ಬನ್ನಿ ಸೈನಿಕರೇ ಬನ್ನಿ ಜೈ ಹಿಂದ್ ಶಿವಣಿ ಚೆನ್ನಮ್ಮ ವಾಸ್ ದಿ ಕ್ವೀನ್ ಆಫ್ ಕಿತ್ತೂರ್ ಡೈನೆಸ್ಟಿ ಇನ್ ಕರ್ನಾಟಕ ಶಿ ವಾಸ್ ದಿ ಫಸ್ಟ್ ವುಮನ್ ಟು ಫೈಟ್ ಅಗೇನ್ಸ್ಟ್ ದಿ ಬ್ರಿಟಿಷ್ ರೂಲ್ ಆನ್ ಕಪ್ಪ ಟ್ಯಾಕ್ಸ್ ಅ ಫೇಮಸ್ ಡೈಲಾಗ್ ಆನ್ ಕಪ್ಪ ಟ್ಯಾಕ್ಸ್ ಇಸ್ ಕಪ್ಪ ಬೇಕೆ ಕಪ್ಪ ನಿಮಗೆ ಏಕೆ ಕೊಡಬೇಕು ಕಪ್ಪ ನೀವೇನು ನಮ್ಮ ಅಣ್ಣ ತಮ್ಮಂಡಿಯ ಬಂಡು ಬಿಟ್ಟ ಭೂಮಿ ಬೆಳೆ ಬೆಲೆ ಸುಟ್ಟದೆ ಮೋಡ ಮಳೆ ಸುರಿ ಸುಟ್ಟದೆ ಎಚ್ಚವ ನಮ್ಮ ಕಪ್ಪ ಕೇಳಿದೆ ನಾಳಿಗೆ ಸಿಗುವುದೇನು ಕೆಂಪು ಮುಖದ ಕೋಟಿಗಳೇ ದೇಶ ಬಿಟ್ಟು ತೊಲಗಿ ಜೈ ಹಿಂದ್ ಜೈ ಕರ್ನಾಟಕ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಇಸ್ pride of Karnataka. She removed child marriage, child widow system and gender discrimination. She wrote many poems and vachanas. Thank you all. Happy Kannada Rajyotsava. Kannada Satya, Kannada Nitya. Jai Karnataka Mate. Swatantrada nantara namma deshavannu veera yodharu kaayuttiddare. Halavaru deshabhaktaru ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದ್ದಾರೆ ಕನ್ನಡಾಂಬೆಯ ವೀರಪುತ್ರರು ಕರ್ನಾಟಕ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನೆನೆದು ಅವರಿಗೊಂದು ನಮನ ಸಲ್ಲಿಸೋಣ ನಮ್ಮ ಕರ್ನಾಟಕದ ಯೋಧರುಗಳಾದ ಜವಾನ್ ಹೆಚ್ ಗುರು ಸಿಪಾಯಿ ರಾಹುಲ್ ಸಿಪಾಯಿ ಬಸಪ್ಪ ಹಾಗೂ ಎಲ್ಲ ಸೈನಿಕರಿಗೆ ನಮನ ಸಲ್ಲಿಸೋಣ Thank you.
ಮನ್ನನ್ನು ಮರಿಬೇಡ ಎಂದು ಹಾಡಲಿದ್ದಾರೆ ಅಶ್ಮಿತಾ. ನಮಸ್ಕಾರ. ಸೇಂಟ್ ಜೋಸೆಫ್ಸ್ ಸಿಬಿಎಸ್ಇ ಶಾಲೆಯಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಶಿಕ್ಷಕರಿಗೆ ಮತ್ತೆ ಪ್ರಾಂಶುಪಾಲಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಥ್ಯಾಂಕ್ ಯು. ನಮಸ್ಕಾರ. ನಮಸ್ಕಾರ. ನಾನು ಎಂಎನ್ ಸುರೇಶ್ ಅಲಿಯಾಸ್ ಮೂಕ್ ಸುರೇಶ್, ರಂಗಭೂಮಿ, ಕಿರುತೆರೆ, ಚಲನಚಿತ್ರ ನಟನಾಗಿ ನಿಮಗೆಲ್ಲರಿಗೂ 65ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಇಂದಿನ ಈ ಕೊರೋನಾ ಪರಿಸ್ಥಿತಿಯಲ್ಲಿ ನಮ್ಮ ಜನ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಆಚರಣೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಕಷ್ಟ ಆಗ್ತಾ ಇದೆ, ಜನ ಸೇರೋದು ಕಷ್ಟ ಆಗ್ತಾ ಇದೆ, ಎಲ್ಲ ಭಯದ ವಾತಾವರಣ ಸೃಷ್ಟಿಯಾಗಿಬಿಟ್ಟಿದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ನಾವು ನಮ್ಮ ನಾಡಿನ, ನಮ್ಮ ಭಾಷೆಯನ್ನು, ನಮ್ಮ ತವರು ಮನೆಯನ್ನು ಮರೆಯೋದಕ್ಕಾಗಲ್ಲ. ನಾಡು ನುಡಿಗಾಗಿ ಕೆಲಸ ಮಾಡಿದಂಥ ಇತಿಹಾಸಕಾರರನ್ನು, ಕವಿಗಳನ್ನು ಮತ್ತು ನಾಯಕರನ್ನು ನಾವು ಮರೆಯೋದಕ್ಕಾಗಲ್ಲ. ಅವರನ್ನೆಲ್ಲ ನೆನಪಿಸ್ಕೊಳ್ಬೇಕಾಗ್ತದೆ. ಸೇಂಟ್ ಜೋಸೆಫ್ ಶಾಲೆಯ ಫಾದರ್ ಅವರು ತಮ್ಮ ಆಡಳಿತ ವರ್ಗ, ಶಿಕ್ಷಕ ವರ್ಗ, ವಿದ್ಯಾರ್ಥಿ ಸಮುದಾಯದ ಪರವಾಗಿ ಆನ್ಲೈನ್ನಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಅವರಿಗೆಲ್ರಿಗೂ ನನ್ನ ಹೃದಯಪೂರ್ವಕ ಹಾರೈಕೆಗಳು, ಆಶೀರ್ವಾದಗಳು, ಶುಭಕಾಮನೆಗಳು. ನಿಮ್ಮ ನಿಲುವು ಸ್ವಾಗತಾರ್ಹ. ನೀವು ಇಡೀ ಸಮಾಜಕ್ಕೆ ಆದರ್ಶವಾಗಿ ನಿಂತಿದ್ದೀರಿ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಿಮ್ಮ ಆಚರಣೆ ಯಶಸ್ವಿಯಾಗಲಿ. ನಮಸ್ಕಾರ. ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಮಿಡಿ ಕಿಲಾಡಿಗಳು ಉಮೇಶ್ ಕಿನ್ನಾಳ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಂತಂದರೆ, ಸೈಂಟ್ ಜೋಸೆಫ್ಸ್ CBSE ಶಾಲೆಯವರು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಹಾಗೆ ಈ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆನ್ಲೈನ್ ಮುಖಾಂತರ ಆಚರಿಸ್ತಾ ಇದ್ದಾರೆ. ನನ್ನ ಕಡೆಯಿಂದ ಶಾಲೆಯ ಪ್ರಾಂಶುಪಾಲರಿಗೆ ಹಾಗೆ ಶಾಲೆಯ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿ ಲೋಕೇಶ್ ಮಾತಾಡ್ತಾ ಇರೋದು. ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ಈ ಸೇಂಟ್ ಜೋಸೆಫ್ ಸ್ಕೂಲ್ CBSE ಶಿಕ್ಷಣ ಸಂಸ್ಥೆಯು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ಬಹಳ ವಿಜೃಂಭಣೆಯಿಂದ ಸಾಂಸ್ಕೃತಿಕವಾಗಿ ಆಚರಿಸ್ತಾ ಬಂದಿದೆ. ಈ ವರ್ಷ ಕೊರೋನಾದಿಂದಾಗಿ ಆನ್ಲೈನ್ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಶಾಲೆಯ ಪ್ರಾಂಶುಪಾಲರಾದ ಫಾದರ್ ಡಿ ಅಲ್ಮೇಡಾ ಅವರಿಗೆ ಹಾಗೂ ವಿದ್ಯಾರ್ಥಿ ಶಿಕ್ಷಣ ವರ್ಗದವರಿಗೆ ಶುಭ ಹಾರೈಸ್ತಾ ಇದ್ದೇನೆ. ಒಳ್ಳೆಯದಾಗಲಿ. ಜೈ ಕರ್ನಾಟಕ.
ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ಗೀತಾಂಜಲಿ ತನ್ನ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ನಮಸ್ಕಾರಗಳು. ಮೊದಲನೆಯದಾಗಿ ಎಲ್ಲರಿಗೂ 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಗೀತಾಂಜಲಿ. ಸೇಂಟ್ ಜೋಸೆಫ್ ಸ್ಕೂಲ್ ಸಿಬಿಎಸ್ಇ ಶಾಲೆಯಲ್ಲಿ 2019-20ನೇ ಸಾಲಿನಲ್ಲಿ ಉತ್ತೀರ್ಣಳಾದ ವಿದ್ಯಾರ್ಥಿನಿ. ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವು ಆಚರಿಸಲಾಗುತ್ತದೆ. ಸೇಂಟ್ ಜೋಸೆಫ್ ಸ್ಕೂಲ್ ಸಿಬಿಎಸ್ಇ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನಾನು 3 ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಆಚರಣೆಯಲ್ಲಿ ಭಾಗವಹಿಸಿದ್ದೇನೆ. ಶಾಲೆಯು ಕನ್ನಡಕ್ಕೆ ಬಹಳ ಮಹತ್ವವನ್ನು ನೀಡುತ್ತಾರೆ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಹಲವಾರು ನೃತ್ಯ ಹಾಗೂ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತದೆ. ಶಾಲೆಯ ಪ್ರಾಂಶುಪಾಲರಾದ ಫಾದರ್ ರೋಹನ್ ಡಿ ಅಲ್ಮೇಡಾ ಅವರು ಸ್ಪರ್ಧೆಗಳಿಗೆ ತುಂಬ ಪ್ರೋತ್ಸಾಹವನ್ನು ನೀಡುತ್ತಾರೆ. ಸ್ಪರ್ಧೆಗಳ ವಿಜೇತರಿಗೆ ಹಲವಾರು ಆಕರ್ಷಕ ಬಹುಮಾನಗಳನ್ನು ನೀಡುತ್ತಾರೆ. ಕರ್ನಾಟಕದ ಕವಿಗಳು ಹಾಗೂ ಕರ್ನಾಟಕಕ್ಕೆ ಹೋರಾಡಿದ ವೀರರನ್ನು ಕನ್ನಡ ರಾಜ್ಯೋತ್ಸವದಂದು ನೆನೆಯಲಾಗುತ್ತದೆ. ನಾನು ನನ್ನ ಶಾಲೆಯಲ್ಲಿ ಕನ್ನಡದ ಬಗ್ಗೆ ಬಹಳ ತುಂಬ ವಿಷಯಗಳನ್ನು ಕಲಿತಿದ್ದೇನೆ ಎಂದು ನಾನು ನೆನಪಿಸಿಕೊಂಡಾಗ ನನಗೆ ಬಹಳ ಸಂತೋಷವಾಗುತ್ತದೆ. ಆಮೇಲೆ ಈ ಕೋವಿಡ್ ಸಮಯದಲ್ಲಿ ಆನ್ಲೈನ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದು ನನಗೆ ಒಂದು ಹೆಮ್ಮೆಯ ವಿಷಯ ಎಂದೇ ನಾನು ಹೇಳಬಹುದು. ಹೀಗೆಯೇ ಶಾಲೆಯು ಕನ್ನಡವನ್ನು ಬೆಳೆಸಲಿ ಎಂದು ನಾನು ಹೃದಯಪೂರ್ವಕವಾಗಿ ಆಶಿಸುತ್ತೇನೆ. ನನಗೆ ನನ್ನ ಭಾವನೆಗಳನ್ನು ನಿಮ್ಮೊಂದಿಗೆ ಹಂಚಲು ಅವಕಾಶ ಮಾಡಿಕೊಟ್ಟ ನನ್ನ ಪ್ರಾಂಶುಪಾಲರಿಗೆ ಹಾಗೂ ಶಿಕ್ಷಕರಿಗೆ ತುಂಬ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಹೀಗೆಯೇ ಕನ್ನಡವನ್ನು ಬೆಳೆಸೋಣ ಹಾಗೂ ಉಳಿಸೋಣ. ಮತ್ತೊಮ್ಮೆ ಎಲ್ಲರಿಗೂ 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಧನ್ಯವಾದಗಳು ಗೀತಾಂಜಲಿ. ಹಂಚಿಕೊಂಡಂತಹ ಎಲ್ಲರಿಗೂ ಹಾಗೂ ಶಿಕ್ಷಕಿಯವರಿಗೆ ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ವಂದನಾರ್ಪಣೆಯನ್ನು ನೆರವೇರಿಸಲಿದ್ದಾರೆ ಶಿಕ್ಷಕಿಯಾದ ಶ್ರೀಮತಿ ಕಾರ್ಮಲ್ಲೀನಾ. ನಿಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ನನ್ನ ಎಲ್ಲಾ ಮಿತ್ರರಿಗೂ, ಆಡಳಿತ ಮಂಡಳಿಗೂ, ವಿದ್ಯಾರ್ಥಿ ವರ್ಗಕ್ಕೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮೊದಲನೆಯದಾಗಿ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಅಂತರ್ಜಾಲದ ಮೂಲಕ ತಮ್ಮ ಅನಿಸಿಕೆ ಹಂಚಿಕೊಂಡ ಎಚ್.ಆರ್. ಸುಜಾತಾರವರಿಗೆ ನನ್ನ ಅನಂತ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅಂತರ್ಜಾಲದ ಮೂಲಕ 65ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲು ನಮಗೆ ಸೂಕ್ತ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡಿದ ನಮ್ಮ ನೆಚ್ಚಿನ ಪ್ರಾಂಶುಪಾಲರಾದ ಫಾದರ್ ರೋಹನ್ ಜಿ ಅಲ್ಮೇಡಾರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ವಿಶೇಷ ಅತಿಥಿಗಳಾಗಿ ಅಂತರ್ಜಾಲದ ಮೂಲಕ ಕರ್ನಾಟಕ ರಾಜ್ಯೋತ್ಸವಕ್ಕೆ ಶುಭ ಹಾರೈಸಿದ ಖ್ಯಾತ ಚಲನಚಿತ್ರ ನಟಿಯಾದ ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ರಂಗಭೂಮಿ ಕಲಾವಿದರಾದ ಸುರೇಶ್ ರವರಿಗೆ ನನ್ನ ಅನಂತ ಧನ್ಯವಾದಗಳು. ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಲೋಕೇಶ್, ಉಮೇಶ್ ಮತ್ತು ಸಂತೋಷ್ ರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಗೀತದ ಮೆರಗು ನೀಡಿದ ಶಿಕ್ಷಕ ಆನಂದ್ ರವರಿಗೆ ಧನ್ಯವಾದ. ಈ ಕಾರ್ಯಕ್ರಮಕ್ಕೆ ವಿವಿಧ ಹಂತಗಳಲ್ಲಿ ಸಹಾಯ ಹಸ್ತ ನೀಡಿದ ತರಗತಿಯ ಎಲ್ಲ ಶಿಕ್ಷಕಿಯರಿಗೂ ಹಾಗೂ ಸ್ಪರ್ಧೆಯ ಎಲ್ಲ ತೀರ್ಪುಗಾರರಿಗೂ ಮತ್ತು ವಿಜೇತರ ಪ್ರಮಾಣ ಪತ್ರ ಸಿದ್ಧಪಡಿಸಿದ ಶಿಕ್ಷಕರಾದ ಯಶಸ್ವಿನಿ ಮತ್ತು ರಾಜೇಶ್ ರವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮವನ್ನು ಯೂಟ್ಯೂಬ್ನಲ್ಲಿ ಪ್ರಸಾರಗೊಳ್ಳಲು ಎಲ್ಲ ಹಂತ
ಹಂತದಲ್ಲೂ ಶ್ರಮಿಸಿ ಸಂಯೋಜನೆ ಮಾಡಿದ ಶಿಕ್ಷಕ ಪ್ರವೀಣ್ರವರಿಗೆ ಧನ್ಯವಾದ. ಕರ್ನಾಟಕ ರಾಜ್ಯೋತ್ಸವದ ಸ್ಪರ್ಧೆಯ ಎಲ್ಲ ವಿಜೇತರಿಗೂ, ಕಾರ್ಯಕ್ರಮದ ನಿರೂಪಕಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೂ ನನ್ನ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ದುಡಿದ ಶಾಲೆಯ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗಕ್ಕೆ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಶಿಕ್ಷಕಿ ಕಾರ್ಮಲ್ಲೀನಾ ಅವರಿಗೆ. ಕನ್ನಡಿಗರ ಸ್ಫೂರ್ತಿ ಸಂಕೇತವಾಗಿರುವ ಹಳದಿ ಕೆಂಪು ಬಣ್ಣದ ಬಾವುಟ ವಿನ್ಯಾನಗೊಳಿಸಿ ಕನ್ನಡಿಗರಿಗೆ ಕೊಟ್ಟಿದ್ದು ಮಾ ರಾಮಮೂರ್ತಿ ಅವರು. ಬಾವುಟದ ಹಳದಿ ಬಣ್ಣ ಶಾಂತಿ ರಕ್ಷಣೆಯ ಪ್ರತೀಕವಾದರೆ ಕೆಂಪು ಬಣ್ಣ ಭ್ರಾತೃತ್ವದ ಕ್ರಾಂತಿ ತ್ಯಾಗದ ಸಂಕೇತ. ಇಂತಹ ನಾಡಧ್ವಜಕ್ಕೆ ನಾಡಗೀತೆಯ ಸಮರ್ಪಣೆ. Come on.